ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಹೃದಯದಿಂದ ರಶ್ಮಿ. ಫ್ರೆಂಡ್ಸ್, ಇವತ್ತು ಮನೆಯಲ್ಲೇ ಕೋಲ್ಡು ಮತ್ತು ಕಾಫಿಗೆ ಯಾವ ಥರ ರೆಮಿಡಿ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ ಬನ್ನಿ ಫ್ರೆಂಡ್ಸ್. ಫಸ್ಟು ನಾವು ಶುಂಠಿ ಇರುತ್ತಲ್ಲ, ಜಿಂಜರ್, ಅದನ್ನು ನಾವು ಈ ಥರ ಸುಟ್ಕೋಬೇಕಾಗುತ್ತೆ. ಸ್ಟವ್ ಮೇಲಿಟ್ಟು ಈ ಥರ ಎರಡೂ ಕಡೆ ಚೆನ್ನಾಗೆ ಸುಟ್ಕೊಂಡು ನೋಡಿ, ಆ ಥರ ಕಪ್ಪುಗಾಗಬೇಕು ಶುಂಠಿ. ಸುಟ್ಕೊಂಡ್ಬಿಟ್ಟು ನಾವು ತಣ್ಣೀರೊಳಗಡೆ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಉಜ್ಜಿಬಿಟ್ಟು ವಾಶ್ ಮಾಡಿಕೊಂಡು ಸ್ಕ್ರ್ಯಾಪರ್ ತಗೊಂಡು ಸ್ಕ್ರ್ಯಾಪ್ ಮಾಡ್ಕೋಬೇಕಾಗುತ್ತೆ. ಫುಲ್ಲು ಅದು ಮೇಲ್ಗಡೆ ಎಲ್ಲ ಸಿಪ್ಪೆ ಎಲ್ಲನೂ ತೆಗೆದುಬಿಟ್ಟು ಸ್ಕ್ರ್ಯಾಪ್ ಮಾಡ್ಕೋಬೇಕಾಗುತ್ತೆ. ಸ್ಕ್ರ್ಯಾಪ್ ಮಾಡ್ಕೊಂಡಾದಮೇಲೆ ಅದನ್ನು ಸಣ್ಣ ಸಣ್ಣ ಪೀಸಾಗಿ ಮಾಡಿಕೊಂಡು ಪುಟ್ಟು ಪೀಸ್ ಮಾಡ್ಕೋಬೇಕು. ಪುಟ್ಟು ಪೀಸ್ ಮಾಡ್ಕೊಂಡಾದಮೇಲೆ ಅದನ್ನೊಂದು ಚಿಕ್ಕ ಜಾರ್ಗೆ ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ತುಂಬ ಸಾಫ್ಟಾಗಿ ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡ್ಕೊಂಡಾದಮೇಲೆ ನಾವು ಒಂದು ಬಾಣಲಿ ಇಟ್ಕೊಂಡು ಬಾಣಲಿ ಒಳಗಡೆ ಶುಂಠಿ ಹಾಕ್ಕೊಂಡು ರುಬ್ಬಿರೋ ಶುಂಠಿ ಹಾಕ್ಕೋಬೇಕು. ಅದನ್ನು ಚಿಕ್ಕ ಉರಿಲೇ ನಾವೇನು ಮಾಡಬೇಕು, ಬಾಡಿಸ್ತಾ ಹೋಗಬೇಕು. ನೋಡಿ, ಇವಾಗ ಬಾಡಿಸ್ತೀನಲ್ಲ, ಆ ಥರ ಬಾಡಿಸ್ತಾ ಹೋಗಬೇಕು. ನೋಡಿ, ಅದ್ರಲ್ಲಿ ನೀರೆಲ್ಲ ಇರುತ್ತಲ್ಲ, ಅದೆಲ್ಲ ಸೀತಾ ಹೋಗುತ್ತೆ. ಆಮೇಲೆ ನಾವು ಅದಕ್ಕೆ ಬೆಲ್ಲ ಹಾಕೋಬೇಕು. ಆ್ಯಕ್ಚುಲಿ ಬೆಲ್ಲ ನಾನು 1 or 2 ಬೆಲ್ಲ ಹಾಕೋಬೇಕು ಪೀಸಸ್ಸು. ಆದಷ್ಟು ಕುಟ್ಬಿಟ್ಟು ಹಾಕ್ಕೊಳ್ಳಿ ಬೆಲ್ಲನ. ನಾನು ಸ್ಮ್ಯಾಶ್ ಮಾಡೇ ಇಲ್ಲ, ಹಾಗೇ ಆಗುತ್ತೆ ಅಂದ್ಕೊಂಡು ಮಾಡಿದೆ. ಕೊನೆಗೆ ಈಗೂ ಆಗೋಯ್ತು. ಅದಕ್ಕೆ 1 ಚಿಂಟಷ್ಟು ತುಪ್ಪ ಹಾಕ್ಕೋಬೇಕು. ನೋಡಿ, ತುಪ್ಪ ಹಾಕ್ಕೊಂಡು ಈ ಥರ ಜೆಲ್ಲಿ ಥರ ಬರ್ತಾ ಇರುತ್ತೆ. ಅದೆಲ್ಲ ಕರಗೋಗುತ್ತೆ. ಬೆಲ್ಲ ಎಲ್ಲ ಕರಗಿದ್ಮೇಲೆ ನಾವು ಹುರಿದಿರೋ ಜೀರಿಗೆ ಹಾಕ್ಕೋಬೇಕು. ಸ್ವಲ್ಪ ಜೀರಿಗೆ ಅಂದರೆ ಜೀರಿಗೆ ಪೌಡ್ರನ್ನ ಹುರಿದಿಟ್ಕೊಂಡಿರ್ತೀವಲ್ಲ, ಅದನ್ನು ಪೌಡ್ರನ್ನ ಸ್ವಲ್ಪ ಹಾಕ್ಕೋಬೇಕಾಗುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಪೆಪ್ಪರ್ ಪೌಡರ್ಸ್ ಆ್ಯಡ್ ಮಾಡ್ಕೋಬೇಕು. ಮತ್ತು ರಾ ಸಾಲ್ಟ್ ಬರುತ್ತಲ್ಲ, ಅದನ್ನು ಆ್ಯಡ್ ಮಾಡ್ಕೋಬೇಕು. ನಮಗೆ ಬೆಲ್ಲ ಕರಗ್ದಂಗೆ ಆ ಬಾಣಲಿ ನಿಲ್ಲೋದೇ ಇಲ್ಲ. ನೋಡಿ, ರೋಲ್ ಆಯ್ತಾ, ಈ ಥರ ಇದು ಬರಬೇಕು. ನಮಗೆ ಸಾಲ್ಟ್ ಹಾಕ್ಕೋಬೇಕು. ಗೊತ್ತಾಗುತ್ತೆ ನಿಮಗೆ ಎಷ್ಟು ಹಾಕ್ಕೋಬೇಕು ಅಂತ. ಅದು ನೋಡಿ ಸಾಲ್ಟ್ ಹಾಕ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕ್ಕೊಳ್ಳಿ. ತುಂಬ ಬೇಡ, ಯಾಕೆಂದರೆ ಜಿಂಜರು ಖಾರ ಇರುತ್ತೆ, ಪೆಪ್ಪರು ಖಾರ ಇರುತ್ತೆ, ತಿನ್ನಲಿಕ್ಕಾಗಲ್ಲ ಆವಾಗ. ನೋಡಿ, ಆಮೇಲೆ ಚಿಂಟು ಅರಿಶಿನ, ಟರ್ಮರಿಕ್ ಪೌಡರ್ ಹಾಕೋಬೇಕಾಗುತ್ತೆ. ಹಾಕೊಂಡು ಚೆನ್ನಾಗಿ ಬಾಡಿಸ್ಕೊಂಡು ನಾವು ಬಾಣಲಿಲೇ ಇರುತ್ತಲ್ಲ, ಆವಾಗಲೇ ಸ್ವಲ್ಪ ಕೈಗೆ ತುಪ್ಪ ಹಚ್ಕೋಬೇಕು. ತುಪ್ಪ ಹಚ್ಕೊಂಡಾದಮೇಲೆ ನೋಡಿ, ಈ ಥರ ತುಪ್ಪ ಹಚ್ಕೊಂಡಾದಮೇಲೆ ಒಂದು ಪುಟ್ಟದು ಉಂಡೆ ಮಾಡ್ಕೊಬಿಟ್ಕು. ಗೋಲಿ ಎಷ್ಟಿರುತ್ತೆ ಅಷ್ಟು ದಪ್ಪಗೆ ನಾವು ಉಂಡೆ ಇಟ್ಕೊಂಡು ಸಕ್ಕರೆ ಪೌಡ್ರನ್ನ ಮಾಡ್ಕೊಂಡು ಇಟ್ಕೊಂಡಿರಬೇಕು. ಶುಗರ ಬೇಕು ಅಂದರೆ ಇದು ಆಪ್ಷನ್ ಅಷ್ಟೇ. ನಿಮಗೆ ಬೇಕು ಅಂದರೆ ಆ್ಯಡ್ ಮಾಡ್ಕೋಬೋದು, ಇಲ್ಲ ನನಗೆ ಬೇಡ ಅಂದರೆ ಹಾಗೇನಾದ್ರೂ ಯೂಸ್ ಮಾಡ್ಕೋಬೋದು. ಫ್ರೆಂಡ್ಸ್, ಇದನ್ನು ನೀವು ಫ್ರಿಜ್ಜಲ್ಲಾಗಲಿ ಅಥವಾ ಹೊರಗಡೆ ಆಗಲಿ 1 ವೀಕ್ಲಿಗೆ ಅಥವಾ 15 ಡೇಸ್ ಆದ್ರೂ ಇಟ್ಕೊಂಡು ತಿನ್ಬೋದು. ಕಾಫು ಮತ್ತು ಕೋಲ್ಡು ಸ್ವಲ್ಪನೂ ಇರಲ್ಲ, ಎಲ್ಲ ಮಾಯ ಆಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ.